ಕಾರಿನ ಟೈರ್ ಬದಲಾವಣೆ. ಕಾರಿನ ಟೈರ್ಗಳನ್ನು ಬದಲಾಯಿಸುವ ಸಮಯದಲ್ಲಿನ ಮಾಹಿತಿ ಮತ್ತು ಸುರಕ್ಷತೆ. ವಾಹನದ ಟೈರ್ ಬದಲಾಯಿಸುವ ಮೊದಲು ಕಾರನ್ನು ಸಮತಟ್ಟಾದ ಜಾಗದಲ್ಲಿ ನಿಲ್ಲಿಸಿ. ಕಾರಿಗೆ ಹ್ಯಾಂಡ್ ಬ್ರೇಕ್ ಹಾಕಿ ಕಾರನ್ನು ಗೇರ್ನಲ್ಲಿ ಇರಿಸಿ. ವಾಹನವು ಚಲಿಸದಂತೆ ತಡೆಯಲು ವಾಹನದ ಇನ್ನೊಂದು ಟೈರ್ನ ಎರಡೂ ಬದಿಗಳಲ್ಲಿ ಇಟ್ಟಿಗೆ ಅಥವಾ ಕಲ್ಲನ್ನು ಇಡಿ. ಟೈರ್ ಬದಲಿಸಲು ಅಗತ್ಯವಾದ ಟೂಲ್ಸ್: ಹೈಡ್ರಾಲಿಕ್ ಜಾಕ್, ಟಾಮಿ, ಸ್ಟೆಪ್ನಿ ಅಥವಾ ಸ್ಪೇರ್ ಟೈರ್, ಲಗ್ ರೆಂಚ್ ಅಥವಾ ವೀಲ್ ನಟ್ ಸ್ಪ್ಯಾನರ್, ಎಕ್ಸ್ಟೆನ್ಷನ್ ಪೈಪ್. ಕಾರ್ಯವಿಧಾನ: ಕಾರಿನ ಟೈರ್ ನೆಲದ ಮೇಲೆ ಇರುವಾಗ ವೀಲ್ ನಟ್ ಸ್ಪ್ಯಾನರ್ನ ಸಹಾಯದಿಂದ ಟೈರ್ನ ಬೋಲ್ಟ್ಗಳನ್ನು ಸಡಿಲಗೊಳಿಸಿ. ಕಾರಿನ ಸೂಕ್ತ ಸ್ಥಳದಲ್ಲಿ ಹೈಡ್ರಾಲಿಕ್ ಜಾಕ್ ಹಾಕಿ ಟಾಮಿ ಬಳಸಿ ಕಾರನ್ನು ಜಾಕಪ್ ಮಾಡಿ, ಅಂದರೆ ಕಾರನ್ನು ಮೇಲಕ್ಕೆತ್ತಿ. ನೆಲ ಮತ್ತು ಟೈರ್ ನಡುವೆ ಸ್ಥಳವಿದೆಯೇ ಎಂದು ನೋಡಿ. ವೀಲ್ ಬೋಲ್ಟ್ಗಳನ್ನು ಹೊರತೆಗೆಯಿರಿ. ಅಗತ್ಯವಿದ್ದರೆ ವೀಲ್ ನಟ್ ಸ್ಪ್ಯಾನರ್ ಬಳಸಿ. ನೀವು ಬದಲಾಯಿಸಲು ಬಯಸುವ ಟೈರ್ ತೆಗೆಯಿರಿ ಮತ್ತು ಹೊಸ ಟೈರ್ ತಂದು ಹಬ್ ಫ್ಲೇಂಜ್ ಮೇಲೆ ಕೂರಿಸಿ. ಸ್ಟಡ್ ಮೇಲೆ ಬೋಲ್ಟ್ ಹಾಕಿ ಮತ್ತು ಟೈರ್ ಅನ್ನು ಹಬ್ನಲ್ಲಿ ಭದ್ರಪಡಿಸಿ. ವೀಲ್ ನಟ್ ಸ್ಪ್ಯಾನರ್ ಸಹಾಯದಿಂದ ಬೋಲ್ಟ್ಗಳನ್ನು ಒಂದೊಂದಾಗಿ ಬಿಗಿಗೊಳಿಸಿ. ಅದು ಸರಿಯಾಗಿದೆಯೇ ಎಂದು ನೋಡಲು ವೀಲ್ ತಿರುಗಿಸಿ. ಹೈಡ್ರಾಲಿಕ್ ಬಾಡಿ ಜಾಕ್ ಅನ್ನು ತೆಗೆಯುವಾಗ ಟಾಮಿಯನ್ನು ಹಿಮ್ಮುಖ ದಿಕ್ಕಿನಲ್ಲಿ ತಿರುಗಿಸಿ ಮತ್ತು ಹೈಡ್ರಾಲಿಕ್ ಜಾಕ್ ಅನ್ನು ಕೆಳಗಿಳಿಸಿ ಮತ್ತು ಕಾರಿನ ಪಕ್ಕದಲ್ಲಿ ಇರಿಸಿ. ಕಾರಿನ ಟೈರ್ಗಳು ನೆಲದ ಮೇಲೆ ಬಂದ ನಂತರ ಚಕ್ರದ ವೀಲ್ ಸ್ಪ್ಯಾನರ್ ಅನ್ನು ಎಕ್ಸ್ಟೆನ್ಷನ್ ಪೈಪ್ಗೆ ಸೇರಿಸಿ ಮತ್ತು ಚಕ್ರದ ಬೋಲ್ಟ್ಗಳನ್ನು ಇನ್ನಷ್ಟು ಬಿಗಿಗೊಳಿಸಿ. ಎಕ್ಸ್ಟೆನ್ಷನ್ ಪೈಪ್ ಅನ್ನು ಬಳಸಿ. ಬೋಲ್ಟ್ ಅನ್ನು ಬಿಗಿಗೊಳಿಸಲು ಹೆಚ್ಚಿನ ಶ್ರಮದ ಅಗತ್ಯವಿಲ್ಲ ಮತ್ತು ಇದರಿಂದ ಟೈರ್ನ ನೆಲದ ಮೇಲಿನ ಅಲೈನ್ಮೆಂಟ್ ಹೊಂದಿಸಲು ಸುಲಭವಾಗುತ್ತದೆ.